ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡೋಣ ಉಳಿದಿರುವ ಚಪಾತಿಯಲ್ಲಿ ಪಾಯಸ ಮಾಡುವುದು ಹೇಗೆಂದು. ಮೊದಲಿಗೆ ಗ್ಯಾಸ್ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. 1 ಚಮಚ ತುಪ್ಪ ಹಾಕಿ ತುಪ್ಪ ಕರಗಲು ಬಿಡಿ. ನಂತರ ಗೋಡಂಬಿ ಹಾಕ್ಕೊಳ್ಳಿ. ಅದನ್ನು ಕೆಂಪಾಗುವ ತನಕ ಹುರಿಯಿರಿ. ನಂತರ ತುರಿದಿರುವ ಒಣಕೊಬ್ಬರಿಯನ್ನು ಹಾಕಿಕೊಳ್ಳಿ. ಅದು ಕೆಂಪಾಗುವ ತನಕ ಹುರಿಯಿರಿ. ಈಗ ಇದನ್ನು ಇನ್ನೊಂದು ಬಟ್ಲಿಗೆ ಹಾಕಿಕೊಂಡು ಸಪ್ರೇಟಾಗಿ ಇಡಿ. 1.5 ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ. ಇದಕ್ಕೆ ಬೆಲ್ಲ ಹಾಕ್ಕೊಂಡು ಬೆಲ್ಲವನ್ನು ನೀರಿನಲ್ಲಿ ಕರಗಿಸಿ. ಬೆಲ್ಲ ನೀರಿನಲ್ಲಿ ಪೂರ್ತಿಯಾಗಿ ಕರಗಿದ ನಂತರ ಚಪಾತಿ ಪೀಸ್ಗಳನ್ನು ಹಾಕಿಕೊಳ್ಳಿ. ಚಪಾತಿ ಕುದ್ದ ನಂತರ ಅದರ ಮೇಲೆ ಪ್ಲೇಟನ್ನು 1 ನಿಮಿಷವರೆಗೂ ಮುಚ್ಚಿಡಿ. ಸ್ವಲ್ಪ ಹೊತ್ತು ನಂತರ ಅರ್ಧ ಬಟ್ಟಲು ಹಾಲನ್ನು ಸೇರಿಸಿಕೊಳ್ಳಿ. ಮತ್ತೆ ಪ್ಲೇಟನ್ನು ಮುಚ್ಚಿಡಿ ಹಾಗೂ 1 ನಿಮಿಷದ ನಂತರ ತೆಗೆದು ನೋಡಿ. ನಾವು ಮೊದಲೇ ಹುರಿದಿಟ್ಟುಕೊಂಡಿರುವ ಗೋಡಂಬಿ ಮತ್ತು ಕೊಬ್ಬರಿಯನ್ನು ಈಗ ಸೇರಿಸಿಕೊಳ್ಳಿ. ಈಗ ಏಲಕ್ಕಿ ಪುಡಿಯನ್ನು ಸೇರಿಸಿಕೊಳ್ಳಿ. ಈಗ ಪಾಯಸನ ಮತ್ತೆ 1 ನಿಮಿಷದವರೆಗೂ ಪ್ಲೇಟನ್ನು ಮುಚ್ಚಿ ಕುದಿಸಿಕೊಳ್ಳಿ. ಈಗ ನಮ್ಮ ಚಪಾತಿ ಪಾಯಸ ಸವಿಯಲು ಸಿದ್ಧ. ನೀವು ಕೂಡ ಈ ಸುಲಭವಾದ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಂಟಿಲ್ ದೆನ್ ಬಾಯ್.